ಅಪ್ಪಣ್ಣಪ್ಪ ಸರ್ ಮತ್ತೆ ಅವರ ಧರ್ಮಪತ್ನಿಯವರಾದಂಥ ನಿಖಿತಾ ಮೇಡಮ್ ಅವರ ಜನುಮದಾತೆ ಅಖಿಲೇಶ್ ಅನ್ನುವಂಥವ್ರು ಇವರ ಮಗ. ದೇವಮ್ಮ ಅವರ ಮೊದಲನೇ ವರ್ಷದ ಒಂದು ಪುಣ್ಯ ಸ್ಮರಣೆಯ ಅಂಗವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ನೊಂದ ಮನಸ್ಸುಗಳ ಹಸಿವನ್ನ ಅಳಿಸಿ ಹರ್ಷವನ್ನ ತರಿಸೋದಕ್ಕೋಸ್ಕರ ಈ ದಿನ ನಮ್ಮ ಒಂದು ಹಿರಿಯರ ಪುಣ್ಯಧಾಮದಲ್ಲಿ ದೇವಮ್ಮ ಅವರ ಪುಣ್ಯ ಸ್ಮರಣೆಯ ಒಂದು ಅನ್ನದಾಸೋಹ ಪ್ರಸಾದವನ್ನ ಕೂಡ ಇಲ್ಲಿ ನೆರವೇರಿಸಿದ್ದಾರೆ. ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸ್ತಾ ದೇವಮ್ಮ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮೊದಲನೇದಾಗಿ, ಮತ್ತೆ ಈ ಒಂದು ನೊಂದ ಕುಟುಂಬಕ್ಕೆ ಭಗವಂತ ಆ ಒಂದು ನೋವನ್ನ ನಿವಾರಣೆ ಮಾಡುವಂತ ಶಕ್ತಿನ ತುಂಬಲಿ ಅಂತ ಹೇಳಿ ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥಿಸ್ತೀವಿ. ನೋವಲು ಒಮ್ಮೆ ನಕ್ಕು ಬಿಡು, ನಗುತ್ತಲೆ ಒಮ್ಮೆ ಅತ್ತು ಬಿಡು, ನೋವನು ಮೂಟೆ ಕಟ್ಟಿಬಿಡು, ನಗುವಿನ ಹಣತೆ ಹಚ್ಚಿಬಿಡು, ಎದೆಯಲ್ಲಿ ಸಾವಿರ ನೋವಿರಲಿ, ಮುಖದಲ್ಲಿ ನಗುವು ತುಂಬಿರಲಿ, ಪ್ರತಿಕ್ಷಣ ಹೊಸತು ನೆನಪಿರಲಿ, ಅನುಕ್ಷಣ ಜೀವಿಸು ಹುರುಪಿನಲಿ. ಭಯವನು ನೀನು ಮರೆತು ಬಿಡು, ಸೋಲನು ಒಮ್ಮೆ ಕೆಣಕಿ ಬಿಡು, ಗೆಲುವಿಗೆ ಮುನ್ನುಡಿ ಬರೆದು ಬಿಡು, ನಿನ್ನೊಳ ಸುರನ ಕೊಂದು ಬಿಡು. ಬದುಕಿದು ಹರಿಯುವ ನೀರಂತೆ, ಪ್ರತಿಕ್ಷಣ ಸವಾಲುಗಳ ಸಂತೆ, ಸಂತೆಯು ಮುಗಿದರೆ ಸಾವಂತೆ, ಕೊಳ್ಳಲೇಬೇಕು ಇಲ್ಲಿ ಚಿಂತೆ. ಚಿಂತೆಗೆ ಚಿತೆಯನ್ನು ಕಟ್ಟಿಬಿಡು, ನಗುತ್ತಲಿ ಚಿಂತೆಯ ಸುಟ್ಟು ಬಿಡು, ನಗುತ್ತಲೆ ಬದುಕನು ಬದುಕಿ ಬಿಡು, ಒಳಿತನು ಜಗಕ್ಕೆ ಕೊಟ್ಟು ಬಿಡು. ಯಾವುದು ಶಾಶ್ವತ ಜಗದಲ್ಲಿ, ಉಳಿವರು ಯಾರು ಕೊನೆಗಿಲ್ಲಿ, ಸೇರಲೇಬೇಕು ಹಕ್ಕಿಗೂಡಿನಲ್ಲಿ, ಹೊತ್ತು ಮುಳಗುವ ಹೊತ್ತಿನಲ್ಲಿ. ಸ್ನೇಹ ಪ್ರೀತಿಯ ಗಳಿಸಿ ಬಿಡು, ನಿನ್ನವರ ಸರೆ ನೀನಾಗಿ ಬಿಡು, ಪ್ರೀತಿಗೆ ಜೀವ ಮುಡಿಪ ನೀಡು, ಸಾಧಿಸಿ ಖುಷಿಯಲ್ಲಿ ಹೊರಟು ಬಿಡು.